नमस्ते बलिष्ठ भोग्यवर्तकरे जीवन वास्तु यूट्यूब चैनल के स्वागत सुस्वागत सो दीपावली निन्नाळे इंद शुरू आगुत्ते सो मूर दिन कल ಕೆಲವು ಕಡೆ ನಾಲ್ಕು ದಿನಗಳ ಕಾಲ ದೀಪಾವಳಿನ ಆಚರಿಸ್ತಾರೆ ಇದರಲ್ಲಿ ವಿಶೇಷವಾಗಿ ನೀರು ತುಂಬುವಂತ ಹಬ್ಬ ಅಂತ ಆ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಬಹಳ ಚೆನ್ನಾಗಿತ್ತು ಬೀದಿ ಕೊಳದಲ್ಲಿ ಹೋಗ್ಬಿಟ್ಟು ನೀರನ್ನು ತಂದು ಆ ಹೆಣ್ಣೆಯನ್ನು ಹಚ್ಚಿಕೊಂಡು ಸ್ನಾನ ಮಾಡಿ ಎಲ್ಲ ಮಾಡ್ತಾ ಇದ್ದೀವಿ ನಮಗೆ ದೀಪಾವಳಿ ಅಂತಾರೆ ಚಿಕ್ಕ ವಯಸ್ಸಲ್ಲಿ ಒಂದು ಸಂತೋಷ ಏನು ಅಂತಂದ್ರೆ ಪಟಾಕಿ ಹೊಡೆಯುವಂಥದ್ದು ಎರಡನೇದು ಕಜ್ಜಾಯ ತಿನ್ನುವಂಥದ್ದು ಇಷ್ಟ ಆಗದಿರುವಂಥ ಮತ್ತೊಂದು ವಿಚಾರ ಯಾವುದು ಅಂತಂದ್ರೆ ಮೈಗೆ ಎಣ್ಣೆ ಹಚ್ಕೊಳ್ಳುವಂಥದ್ದು ಚಿಕ್ಕ ವಯಸ್ಸಲ್ಲಿ ಮೈಗೆ ಎಣ್ಣೆ ಹಚ್ಚಬೇಕು ಅಂತಂದ್ರೆ ಹಚ್ಕೋಬೇಕಾದ್ರೆ ಭಾಳ ಒದಾಡ್ಬಿಡ್ತದೆ ಯಾಕಂದರೆ ಚಿಕ್ಕ ವಯಸ್ಸಲ್ಲಿ ನಮ್ಮ ತಾಯಿ ನಮಗೆಲ್ಲ ಮೈಗೆಲ್ಲ ಎಣ್ಣೆ ಹಚ್ಚಿಬಿಟ್ಟು ಮಾಡ್ಬಿಟ್ಟು ಏನು ಮಾಡೋರು ಕಿವಿಗೂ ಸ್ವಲ್ಪ ಬೈದನ್ನು ಹಾಕ್ಬಿಟ್ಟು ಚೆನ್ನಾಗಿ ಗಳಗಳಗಳ ಅಂತ ಅನ್ನೋರು ಇವತ್ತಿಗೂ ಸೌಂಡ್ ಕೇಳಿಸುತ್ತೆ ನನಗೆ ಓಕೆ ಮಾಡ್ಬಿಟ್ಟು ಏನು ಮಾಡೋರು ನಮ್ಮನ್ನು ಒಂದು ಒಂದೂವರೆ ಎರಡು ಗಂಟೆಗಳ ಕಾಲ ಬೀದಿಗೆ ಬಿಟ್ಬಿಡೋರು ಬೀದಿ ಅಂದರೆ ಮನೆಯಿಂದ ಆಚೆ ಕಡೆಗೆ ಸೊ ಆಚೆ ಇರಬೇಕು ನಾವು ಯಾವುದೇ ಕಾರಣಕ್ಕೂ ಬೇಗ ಸ್ನಾನ ಮಾಡಿಸ್ತಾ ಇಲ್ಲ ನಮಗೆ ಒನ್ ಆ್ಯಂಡ್ ಹಾಫ್ ಟೂ ಅವರ್ಸ್ ಇದ್ಬಿಡೋರು ಏನಾಗೋದು ನಮಗೆ ಗೊತ್ತೋ ಗೊತ್ತಿಲ್ಲದೆ ಈ ಹುಬ್ಬು ಮೇಲೆ ರೆಪ್ಪೆ ಮೇಲೆ ಹುಬ್ಬು ಮೇಲೆ ಬರುವಂಥ ಈ ಎಣ್ಣೆ ಏನಾದ್ರು ಕಣ್ಣಿಗೆ ಹೋಗ್ಬಿಟ್ರೆ ಒರ್ಸ್ಕೊಳಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಯಾಕಂದ್ರೆ ಎಲ್ಲೆಲ್ಲಿ ನೋಡಿದ್ರು ನಮ್ಗೆ ಎಣ್ಣೆನೇ ಒತ್ತು ಹಾಡೋಗ್ತಾ ಇದ್ದೀವಿ ಬೈಕತ್ತಾ ಇದ್ವಿ ದೀಪಾವಳಿ ಅಂದರೆ ಖುಷಿ ಆದರೆ ನಮಗೆ ಎಣ್ಣೆ ಸ್ನಾನ ಅಂತಾರೆ ಭಾಳ ಕಷ್ಟ ಬಟ್ ಹೋಗ್ತಾ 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 ಗೊತ್ತಾಗಿದ್ದು ಈಗ ಯಾಕೆ ಅಂತಂದರೆ ಆಗಿನ ಕಾಲದ ಮಕ್ಕಳು ಯಾಕಂದ್ರೆ ಇಷ್ಟೊಂದು ಆರೋಗ್ಯವಾಗಿದ್ದರು ಅವರ ಮೈ ಚರ್ಮ ಯಾಕೆ ಅಷ್ಟು ಚೆನ್ನಾಗಿತ್ತು ಮೃದುವಾಗಿತ್ತು ಎಲ್ಲ ಇತ್ತು ಅಂತೆಲ್ಲ ನೋಡಿದಾಗ ಏನಾಗುತ್ತಂದ್ರೆ ಅವಾಗ ಬರೀ ದೀಪಾವಳಿ ಮಾತ್ರ ಎಣ್ಣೆ ಹಚ್ತಾರಲ್ಲ ಸಾಧಾರಣ ವಾರಕ್ಕೆ ಒಂದ್ಸಲ ಅನ್ನೋದ್ರು ಮೈಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸೋಂಥ ಅಭ್ಯಾಸಗಳಿತ್ತು ಹಾಗಾಗಿ ಆರೋಗ್ಯನೂ ತುಂಬ ಚೆನ್ನಾಗಿತ್ತು ಮೈಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಬೇಕೇನಾಗುತ್ತೆ ಸುಮ್ಮನೆ ಮಾಡ್ಬಿಡ್ತಾರಾ ಸುಮ್ಮನೆ ಹಿಂಗೆ ಸವ್ರ್ಬಿಡ್ತಾರಾ ಇಲ್ಲ ಚೆನ್ನಾಗಿ ನೀವುತ್ತಾರೆ ಮಾಡ್ತಾರೆ ಎಲ್ಲ ಮಾಡಿ ಮಾಡಿದಾಗ ಏನಾಗುತ್ತೆ ಒಬ್ಬೊಬ್ಬರು ಒಂದೊಂಥರ ಎಣ್ಣೆಗಳನ್ನ ಬಳಸ್ತಾ ಹೋಗ್ತಾರೆ ನಾವು ಸಾಧಾರಣವಾಗಿ ಅವಾಗೆಲ್ಲ ನಮಗೆಲ್ಲ ಹರಡೆಣ್ಣೆ ಹಚ್ಚಿಬಿಟ್ಟು ಮಾಡಿ ಮಾಡೋರು ಆಮೇಲೆ ಹೋಗ್ತಾ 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 ಕೊಬ್ಬರಿ ಎಣ್ಣೆ ಹೀಗೆ ಬರ್ತಾ ಹೋಯಿತು ಬಟ್ ಈ ಎಣ್ಣೆ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ವೈಜ್ಞಾನಿಕವಾಗಿ ಅಂತ ನೋಡೋಕೆ ಹೋದಾಗ ಆಯುರ್ವೇದಿಕ್ ಸಿಸ್ಟಮಲ್ಲಿ ಅಂತ ನೋಡಿದಾಗ ಎಣ್ಣೆ ಸ್ನಾನ ಬಹಳ ಒಳ್ಳೆಯದು ಯಾಕೆ ಅಂತಂತಂದರೆ ಎಣ್ಣೆ ಸ್ನಾನವನ್ನು ಮಾಡಬೇಕಾದಾಗ ಮೈಯನ್ನು ನೀವುತ್ತಾ ಹೋದಾಗ ಏನಾಗುತ್ತೆ ಅಂತಂದರೆ ಮೈಯಲ್ಲಿರುವಂಥ ಮಾಂಸಖಂಡಗಳಿರುತ್ತೆ ಅದಕ್ಕೆಲ್ಲನೂ ಮಸಾಜ್ ಆಗುತ್ತೆ ಹಾಗೆ ಅದರ ನರ್ವಸ್ ಸಿಸ್ಟಮ್ಗೂ ಕೂಡ ತುಂಬ ಚೆನ್ನಾಗಿ ಮಸಾಜ್ ಆಗ್ತಾ ಹೋಗುತ್ತೆ ರಕ್ತನಾಳಗಳಿಗೆ ತುಂಬ ಚೆನ್ನಾಗಿ ಮಸಾಜ್ ಆಗುತ್ತೆ ಇದೆಲ್ಲ ಆಗೋದ್ರಿಂದ ಏನಾಗುತ್ತೆ ಅಂದರೆ ರಕ್ತ ಪರಿಚಲನೆ ತುಂಬ ಚೆನ್ನಾಗಾಗುತ್ತೆ ಯಾವಾಗ ದೇಹದಲ್ಲಿ ತುಂಬ ಚೆನ್ನಾಗಿ ರಕ್ತ ಪರಿಚಲನೆ ಆಗುತ್ತೋ 72,000 ನಾಡಿಗಳು ಕೂಡ ನೀಟಾಗಿ ಪರಿಶುದ್ಧ ಆಗ್ತಾ ಕ್ಲೀನ್ ಆಗ್ತಾ ಎನರ್ಜೈಸ್ ಆಗುತ್ತೆ ಹೀಗೆ ಆದಾದ್ಮೇಲೆ ಬಿಸಿ ಬಿಸಿ ನೀರು ಸ್ನಾನ ಮಾಡಿದಾಗ ಏನಾಗುತ್ತೆ ತುಂಬ ಚೆನ್ನಾಗಿ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಆದಾಗ ಏನಾಗುತ್ತೆ ಅಂದರೆ ಅದರಲ್ಲಿರುವಂಥ ಜೀವಕೋಶಗಳೇನಿರುತ್ತಲ್ಲ ಸೊ ಸೆಲ್ಸ್ ಅಂತ ಏನು ಕರಿತೀವಲ್ಲ ಆ ಸೆಲ್ಸಲ್ಲನ್ನು ಆಕ್ಟಿವೇಟ್ ಆಗುತ್ತೆ ಯಾವಾಗ ಬಾಡಿಲಿರುವಂಥ ಆ ಮಿಲಿಯನ್ಸ್ ಆ್ಯಂಡ್ ಮಿಲಿಯನ್ಸ್ ಆಫ್ ಸೆಲ್ಸ್ಗಳನ್ನು ಆಕ್ಟಿವೇಟ್ ಆಗುತ್ತೋ ಏನಾಗುತ್ತೆ ನಮಗೆ ಆರೋಗ್ಯದಲ್ಲಿ ಭಾಳ ಸುಧಾರಣೆ ಬರುತ್ತೆ ಹಾಗಾಗಿ ಯಾರು ಎಣ್ಣೆ ಸ್ನಾನ ಮಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಿರೋ ದಯವಿಟ್ಟು ಎಣ್ಣೆ ಸ್ನಾನ ಮಾಡ್ಕೊಳ್ಳಿ ಮಾಡ್ಕೊಳ್ಳೋದ್ಮೇಲೆ ಮಾಮೂಲಿ ಭರ್ಜರಿ ಬುರಿ ಭೋಜನ ಇರುತ್ತೆ ಮಾಡಿ ಪಟಾಕಿ ಹೊಡಿತೀರಾ ಪಟಾಕಿ ಹೊಡೀರಿ ಓಕೆ ಹೊಡೆದಾಗ ನಾವು ಪಟಾಕಿ ಹೊಡಿಬೇಕಾದ್ರೆ ಸಿಡಿದಾಗ ಮಾಡಿದಾಗ ಮತ್ತೊಬ್ಬರು ತೊಂದರೆ ಆಗದ ರೀತಿ ನಾವು ನೋಡ್ಕೊಳ್ಳೋಣ ಓಕೆ ನೋಡ್ಕೊಂಡು ಮಾಡ್ಕೊಳ್ಳೋಂಥದ್ದು ಜಾಣರ ಲಕ್ಷಣ ಸಾಧಾರಣವಾಗಿ ಎಲ್ಲರೂ ಮಾಡ್ತಾ ಇರ್ತಾರೆ ಕೆಲವೊಂದ್ಸಲ ಹೆಚ್ಚು ಕಮ್ಮಿ ಆಗಿರುತ್ತೆ ಏನು ಮಾಡೋಕ್ಕಾಗಲ್ಲ ಬಟ್ ಆದರೂ ನಮ್ಮ ಒಂದು ಪ್ರಜ್ಞೆ ಅಲ್ಲಿರಲಿ ಜನದಲ್ಲಿ ಓಡಾಡ್ತಾ ಇದ್ದಾರೆ ಬರ್ತಾ ಇದ್ದಾರೆ ಜನ ನೋಡಿಕೊಂಡು ಪಟಾಕಿ ಹೊಡೆಯುತ್ತೆ ತುಂಬ ಒಳ್ಳೆಯದು ಇದನ್ನು ಮಾಡ್ಕೊಳ್ಳಿ ಹಾಗೆ ಶ್ರೀಮನ್ನಾರಾಯಣನ ಬಲಿ ರೂಪದಲ್ಲಿ ಬರುವಂಥ ನಾರಾಯಣನ ನೆನೆಸ್ಕೊಳ್ಳೋಂಥದ್ದು ಲಕ್ಷ್ಮಿಯನ್ನು ಪೂಜೆ ಮಾಡೋಂಥದ್ದು ಇಬ್ಬರೂ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಬಲಿ ಚಕ್ರವರ್ತಿಯ ಇದನ್ನು ಮಾಡಿದಂಥ ವಾಮನನ್ನು ವಿಷ್ಣುವಿನ ಅವತಾರ ಆದಂಥ ವಾಮನನ್ನು ಕೂಡ ಇವತ್ತಿನ ಪೂಜೆ ಮಾಡ್ತಾ ಹೋಗ್ತಾ ಇರ್ತೀವಿ ಹಾಗೆಯೇ ಲಕ್ಷ್ಮೀದೇವಿಯನ್ನು ಕೂಡ ಪೂಜೆ ಮಾಡ್ತಾ ಇರ್ತೀವಿ ಆಮೇಲೆ ಆ ನರಕಾಸುರನನ್ನು ಕೊಂದಂತಹ ಶ್ರೀಕೃಷ್ಣ ಪರಮಾತ್ಮ ಸೊ ಹಾಗಾಗಿ ನರಕ ಚತುರ್ದಶಿಯನ್ನು ಕೂಡ ನೆನೆಸ್ಕೋತಾ ಇರ್ತೀವಿ ನರಕ ಚತುರ್ದಶಿ ಅಂತಂದರೆ ನರಕಾಸುರ ಅಂತಂದರೆ ನಮ್ಮೊಳಗೆ ಇರುವಂತಹ ಅನೇಕ ರೀತಿಯಾದಂತಹ ಕೆಟ್ಟ ಗುಣಗಳು ಕೆಟ್ಟ ಲಕ್ಷಣಗಳು ಕೆಟ್ಟ ಸ್ವಭಾವಗಳು ಕೆಟ್ಟ ಭಾವಗಳು ಕೆಟ್ಟ ಮಾತುಗಳು ಕೆಟ್ಟ ಯೋಚನೆಗಳು ಕೆಟ್ಟ ಕಾರ್ಯಗಳು ಕೆಟ್ಟ ಚಿಂತನೆಗಳು ಇವೆಲ್ಲವೂ ಏನಾಗ್ಬಿಡುತ್ತೆ ನರಕಾಸುರನ ಪ್ರತೀಕ ಆಗಿರುತ್ತೆ ಇದೆಲ್ಲವನ್ನು ಕೂಡ ಈ ದೀಪಾವಳಿಯ ಈ ಹಬ್ಬದಲ್ಲಿ ಈ ವಿಶೇಷವಾದಂಥ ದಿನದಲ್ಲಿ ನಾವು ಇವುಗಳನ್ನೆಲ್ಲವನ್ನು ಕೂಡ ನಮ್ಮ ಮೈ ಮನಸ್ಸು ಮತ್ತು ನಮ್ಮ ಸಿಸ್ಟಮ್ ಏನಿರುತ್ತಲ್ಲ ನನ್ನ ಪರಿಸರದಿಂದ ಅದನ್ನು ದೂರ ತಳ್ಳಿ ನಾವು ಕೃಷ್ಣನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗುವಂಥ ಉತ್ತಮವಾದಂಥ ದಿನ ಈ ದೀಪಾವಳಿ ಹಬ್ಬದಲ್ಲಿ ಬರುವಂಥ ಒಂದು ದಿನ ಸೊ ನಮ್ಮಲ್ಲಿ ಇರುತ್ತಲ್ಲ ಬೇಕಾದಷ್ಟು ಸೋಮಾರ್ತನ ಇರುತ್ತೆ ಕೆಟ್ಟತನ ಇರುತ್ತೆ ಕೆಟ್ಟ ಯೋಚನೆ ಇರುತ್ತೆ ಕೆಟ್ಟ ಭಾವನೆ ಇರುತ್ತೆ ಕೆಟ್ಟ ಮೂಡ್ ಇರುತ್ತೆ ಇವೆಲ್ಲ ಇರುತ್ತೆ ಇದನ್ನೆಲ್ಲ ತೆಗೆದಾಕೋಣ ಸೊ ಇದು ಈ ದೀಪಾವಳಿ ಹಬ್ಬದಲ್ಲಿ ಬರುವಂತಹ ವಿಶೇಷವಾದಂಥ ದ್ಯೋತಕವಾಗಿ ಅಂದರೆ ಸಿಂಬಾಲಿಕ್ ಆಗಿ ರೆಪ್ರೆಸೆಂಟೇಟ್ ಮಾಡುವಂಥದ್ದು ನರಕ ನಮ್ಮಲ್ಲಿರುವಂಥ ನರಕಾಸುರನನ್ನು ನಾವು ನಮ್ಮ ಜೀವನದಿಂದ ಕೊಂದು ಆಚೆ ಕಳಿಸುವಂಥದ್ದು ಓಕೆ ಇದನ್ನು ಮಾಡ್ತೀವಿ ಹಾಂ ಹೌಸ್ ಆಸ್ ಪರ್ ವಾಸ್ತು ವಾಸ್ತುವಿನ ಪ್ರಕಾರ ಮನೆ ಹೆಂಗಿದ್ರೆ ಏನಿದ್ರೆ ಚೆನ್ನ ಅಂತ ಬಗ್ಗೆ ಹೇಳ್ತಾ ಬರ್ತಾ ಇರ್ತದೆ
ಇವತ್ತು ತಗೊಳ್ತಾರಂತದ್ದು ಮತ್ತೊಂದು ಪ್ರಮುಖವಾದಂತ ಸ್ಥಳ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತ ಪಶ್ಚಿಮ ವಾಯುವ್ಯ ವಾಸ್ತು ಪ್ರಕಾರ ಅಂತ ಬಂದಾಗ ಈ ಮಯಮತ ಇದರ ಪುಸ್ತಕಗಳನ್ನೆಲ್ಲ ನಾನು ವಿಶ್ವಕರ್ಮ ಇವರದೆಲ್ಲ ಪುಸ್ತಕಗಳನ್ನೆಲ್ಲ ನೋಡ್ತಾ ಸ್ಟಡಿ ಮಾಡ್ತಾ ಬಂದಾಗ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತಂದ್ರೆ ಪಶ್ಚಿಮ ವಾಯುವ್ಯ ಅಂತಂದಾಗ ಆಗಿನ ಕಾಲದಲ್ಲೆಲ್ಲ ರಾಜ ಮಹಾರಾಜರ ಕಾಲದಲ್ಲಿ ಏನಾಗುತ್ತೆ ರಾಣಿಗೆ ಏನಾದ್ರು ಕೋಪ ಬಂತು ಅಂತಾರೆ ಕೋಪ ಗೃಹಕ್ಕೆ ಹೋಗ್ಬಿಡೋರು ಅಂತ ಕೇಳ್ತೈತಿ ಅಲ್ವಾ ರಾಣಿಗೆ ಏನೋ ಕೋಪ ಬಂದಿ ಅಂತ ಎಲ್ಲಿರ್ತಾರೆ ರಾಣಿ ಅಂತಂದ್ರೆ ಎಲ್ಲೂ ಓಡಬಿಡಲ್ಲ ಅಲ್ಲೇ ಅರಮನೆಯಲ್ಲಿ ಒಂದು ಗೃಹ ಅಂತಿರೋದು ಯಾವ ಗೃಹ ಅದು ಕೋಪ ಗೃಹ ಅಂತ ಇರೋದು ಆ ಕೋಪ ಗೃಹದಲ್ಲೋ ಕೂತ್ಕೊಳ್ಳೋರು ಅಲ್ಲಿ ಹೋಗಿ ರಾಜ ಹೋಗ್ರು ಅವ್ರನ್ನ ರಂಸನ್ನು ಮುತ್ಸನ್ನು ರೊಮ್ಯಾಂಟಿಕ್ ಆಗಿ ಏನೋ ಒಂದು ಮಾತಾಡಿ ಮಾಡಿ ಅವ್ರಿಗೆ ಸಂಜಾಸಿ ಕೊಟ್ಟು ತಾಜಾತನ ಮಾಡಿ ಕರ್ಕೊಂಬಿಡ್ತಾರೆ ಏನು ಅಂತಂದಾಗ ಇದು ಇದನ್ನ ನಾವು ಇಲ್ಲಿ ಕರೆದಾಗ ಏನಾಗುತ್ತೆ ಅಂದ್ರೆ ಒಂದು ಡಿಟಾಕ್ಸಿಫಿಕೇಶನ್ ಅಂಡ್ ಡಿಪ್ರೆಷನ್ ಅಂತ ಅದೇ ನಮ್ಮ ಮನಸ್ಸಿನಲ್ಲಿರುವಂತಹ ಅನೇಕ ಕಲ್ಮಶಗಳನ್ನು ತೊಳೆಯುವಂತಹ ಜಾಗ ಈ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಹಾಗೆ ನಮಗೆ ಉತ್ಸಾಹ ಉಲ್ಲಾಸ ಏನು ಇಲ್ಲದೆ ಯಾವಾಗಲೋ ದದ್ರಾಮಂತರ ಬಿದ್ದಿರ್ತೀವಿ ಅಂತ ತಂದಾಗ ಸ್ವಲ್ಪ ನಾವಲ್ಲೋ ಕೂತ್ಕೊಳ್ಳೋದು ಯಾಕಂದ್ರೆ ಮಾನಸಿಕವಾಗಿ ನಾವು ಯಾವುದೋ ವಿಚಾರಗಳಿಂದ ಕುಗ್ಗು ಹೋಗಿರ್ತೀವಿ ಕುಗ್ಗು ಹೋಗಿದ್ದಾಗ ಇದನ್ನು ಸರಿಪಡಿಸ್ಕೊಳ್ಳೋಕೆ ಬೇಕಾಗಿರುವಂತಹ ಉತ್ತಮವಾದ ಜಾಗ ಯಾವುದು ಅಂತಂದ್ರೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತ ಸೊ ಡಿಟಾಕ್ಸಿಫಿಕೇಶನ್ ಅಂಡ್ ಡಿಪ್ರೆಷನ್ ಅಂತಂದ್ಬಿಟ್ಟು ಈ ಎರಡೂ ಈ ಜಾಗದಿಂದ ಕಳೆಯುವಂತಹ ಜಾಗ ಕೊಡುವಂತಹ ಜಾಗ ಅಲ್ಲ ಕಳೆಯುವಂತಹ ಜಾಗ ಒಂದಷ್ಟು ಕಾಲಗಳ ಕಾಲ ಈ ಜಾಗದಲ್ಲಿ ಕೂತಿರುವಂಥದ್ದು ಮಲಗಿರುವಂಥದ್ದು ಇರುವಂಥದ್ದು ಆಯಿತು ಅಂತಾರೆ ಒಂದಷ್ಟು ಕಾಲದಲ್ಲಿ ಹೋಗುತ್ತೆ ಬಟ್ ತುಂಬ ಹೊತ್ತಿದ್ರೆ ಏನಾಗುತ್ತೆ ಆದಷ್ಟು ವಾಪಸ್ ಬರುತ್ತೆ ಒಂದ್ಸಲ ಈಗ ಟಿ ವಿ ಪ್ರೋಗ್ರಾಮ್ ಕೊಡ್ತಾ ಇರ್ಬೇಕಾದ್ರೆ ಮಾತಾಡ್ತಾ ಇದ್ದೆ ನಾನು ಈಗಿದ್ದಾಗ ಎಷ್ಟೋ ಜನ ಪಶ್ಚಿಮದಲ್ಲಿ ಮಲಗ್ತಾ ಇದ್ದೀವಿ ಪಶ್ಚಿಮದಲ್ಲಿ ಮಲಗ್ತಾ ಇದ್ದೀವಿ ಅಂತ ಇರ್ತಾರೆ ಬಟ್ ಅವರಿಗೆ ಸೂಸೈಡಲ್ ಟೆಂಡೆನ್ಸಿ ಬರುತ್ತೆ ಅಂದರೆ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಮನೋಭಾವ ಯಾರಿಗೆ ಬರುತ್ತೆ ಅಂತಂದಾಗ ಸರಿಯಾಗಿ ಚೆಕ್ ಮಾಡಿದ್ರೆ ಅವರು ಪಶ್ಚಿಮದಲ್ಲಿ ಮಲಗ್ತಾ ಇರಲ್ಲ ಅವರು ಪಶ್ಚಿಮ ವಾಯುವಿನಲ್ಲಿ ಮಲಗ್ತಾ ಇರ್ತಾರೆ ಯಾರು ಪಶ್ಚಿಮ ವಾಯುವಿನಲ್ಲಿ ದಿನಾ ಮಲಗ್ತಾ ಇರ್ತಾರೋ ಅವ್ರಿಗೆ ಆದಷ್ಟು ಬೇಗ ಸೂಸೈಡಲ್ ಟೆಂಡೆನ್ಸಿ ಬರುತ್ತೆ ಅಂತ ಹೇಳುತ್ತೆ ಹಾಗೆ ಆಗುತ್ತೆ ಅಂದರೆ ಆಮೇಲೆ ಯಾರೋ ಬಂದರು ಹೆಂಗಾಗುತ್ತೆ ಗುರುಗಳಿಗೆ ಏನಂತ ತಿಳ್ಕೊಂಡ್ರು ಆಮೇಲೆ ಅವರು ಮಲಗೋ ಜಾಗ ಚೇಂಜ್ ಮಾಡಿಕೊಂಡ್ರು ಚೇಂಜ್ ಮಾಡ್ಕೊಂಡು ಇವಾಗ ಚೆನ್ನಾಗಿದ್ದಾರೆ ಯಾರೋ ಬ್ಯಾಂಕ್ ಮ್ಯಾನೇಜರು ಅದೇ ಥರ ಇನ್ನೊಂದು ಅಷ್ಟು ಯೂತ್ಸ್ಗಳಿಗೆ ಹೇಳಿದೆ ಅವ್ರ ಮನೆಯಿಂದ ಬಂದು ಕೇಳೋರು ಗುರುಗಳೇ ಹಿಂಗೆ ನನ್ನ ಮಗ ಹಿಂಗೆ ಮಾಡ್ತಾ ಇದ್ದಾನೆ ಯಾವಾಗ ನೋಡಿದ್ರು ನಾನು ಸತ್ತೋಗ್ತೀನಿ ನಾನೇ ಭೂಮಿ ಭಾರವಾಗಿರ್ಬೇಕು ನಾನೇ ನಿಮಗೆ ಭಾರವಾಗಿರ್ಬೇಕು ಹಾಗೆ ಹೀಗೆ ಅಂತ ಹೇಳೋದನ್ನು ಮಾಡೋಣ ಅಂದಾಗ ನಾನು ಮತ್ತೆ ಅವ್ರ ಮನೆ ವಾಸ್ತು ಚೆಕ್ ಮಾಡ್ಬಿಟ್ಟು ಇಷ್ಟೇ ಹೇಳ್ತಾ ಇದ್ದೆ ದಯವಿಟ್ಟು ಈ ಹುಡುಗನನ್ನು ಈ ಜಾಗದಲ್ಲಿ ಮಲಗಿಸ್ಬಿಡಿ ಇಲ್ಲಿಂದ ಎರಡಕ್ಕೂ ಅಥವಾ ಬಲಕ್ಕೂ ಬೇರೆ ಕಡೆ ಮಲಗಿಸಿ ಅಂತ ಅಂದ್ಬಿಟ್ಟು ಪಾಯಿಂಟ್ ಒಟ್ಟು ಕೂಡ ಮಾಡಿಕೊಟ್ಟಿದ್ದೀನಿ ಎಷ್ಟೋ ಜನ ಹೇಳಿದ್ದೀನಿ ಮಕ್ಕಳು ಗಂಡು ಮಕ್ಕಳು ಹೆಣ್ಮಕ್ಳು ಕೇಳಿದರೆ ಬದಲಾಯಿಸ್ಕೊಂಡಿದ್ದಾರೆ ಜೀವನದಲ್ಲಿ ಚೆನ್ನಾಗಿದ್ದಾರೆ ಕೆಲವರು ಏನು ಮಾಡೋಕ್ಕಾಗಲ್ಲ ಅವನೇನು ಹೇಳೋದು ನಾನೇನು ಕೇಳೋದು ನಿನ್ನ ಬೇರೆ ಬುದ್ಧಿ ಇಲ್ಲ ನೀನು ಹೋಗ್ಬಿಟ್ಟು ಅಲ್ಲಿ ಕಾಸು ಕೊಟ್ಬಿಟ್ಟು ಏನೋ ಕೇಳ್ಕೊಂಬಂದಿದ್ದೆ ಶಾಸ್ತ್ರ ಕೇಳ್ಕೊಂಬಂದಿದ್ದೆ ನಿಂಗೆ ತಲೆ ಕೆಟ್ಟಾಗಿದೆ ಹಾಗೆ ಹೇಗೆ ಅಂತಂದ್ಬಿಟ್ಟು ಹೇಳ್ಕೊಂಡು ಅಲ್ಲಿಂದ 6 ತಿಂಗಳಿಗೋ ವರ್ಷಕ್ಕೋ ಅಲ್ಲಿಂದ ಫೋನ್ ನನಗೆ ಗುರುಗಳೇ ನೀವು ಹೇಳ್ದಂಗೆ ಆಯಿತು ಅವನು ಆ ಜಾಗದಿಂದ ಮಲಗೋದನ್ನ ಬಿಡಲೇ ಇಲ್ಲ ನಾನು ಅದೇ ರೂಮಲ್ಲಿ ಇರ್ತೀನಿ ಅಲ್ಲೇ ಮಲಗ್ತೀನಿ ಅದೇನಾಗುತ್ತೆ ನೋಡೇ ಬಿಡೋಣ ಅಂತಂದ ಮೊನ್ನೆ ಎಣ್ಣೆ ಹಾಕೊಂಡು ಸತ್ತೋಗ್ಬಿಟ್ಟ ಅಂತಂದು ಹೇಳ್ತಾರೆ ಓಕೆ ಸೊ ಈಗೆಲ್ಲ ಆಗುವಂಥ ಚಾನ್ಸು ಆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತ ಹೇಳ್ತಾರಲ್ಲ ಅದು ಏನಾಗುತ್ತೆ ರಿಲೀವ್ ಮಾಡುತ್ತೆ ಆಯ್ತು ಬಿಡ್ತಲ್ಲ ಅಂತಂದ್ಬಿಟ್ಟು ನೀವು ಅಲ್ಲೇ ಇದು ಬಿಟ್ರೆ ನೋಡುತ್ತೆ ನಿಮ್ಮನ್ನೇ ಜಾಸ್ತಿ ಅಟ್ಯಾಕ್ ಮಾಡ್ಬಿಡ್ತದೆ ಓಕೆ ಹಾಗಾಗಿ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತಂದರೆ ಡಿಪ್ರೆಷನ್ ಆ್ಯಂಡ್ ಡಿಟಾಕ್ಸಿಫಿಕೇಷನ್ ಎರಡೂ ಆಗುವಂಥದ್ದು ಮಾನಸಿಕ ಖಿನ್ನತೆಗೂ ಹಾಕ್ತಾರೆ ಹಾಗೆಯೇ ದೇಹದಲ್ಲಿ ಮಾನಸಿಕ ಕಾಯಿಲೆಗಳಿಂದ ದೂರ ಮಾಡೋಂಥ ಜಾಗ ಅದು ಆದರೆ ಅಲ್ಲೇ ಹೆಚ್ಚಾಗಿತ್ತು ಅಂತಂದರೆ ನಿಮ್ಮ ಮೇಲೆ ಆದರೂ ಅಡ್ಡ ಪರಿಣಾಮ ಬೀರಿ ನಿಮ್ಮನ್ನು ಅಡ್ಡಡ್ಡ ಮಲಗಿಸ್ಬಿಡ್ತದೆ ಅರ್ಥ ಆಯ್ತಲ್ಲ ಸೊ ಇದು ವೆಸ್ಟ್ ಆಫ್ ನಾರ್ತ್ ವೆಸ್ಟ್ನ ಪ್ರಭಾವ ಮಹತ್ವ ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಕೇಳಿದರೆ ಪೂರ್ವ ಆಗ್ನೇಯ ಮತ್ತು ಪಶ್ಚಿಮ ವಾಯುವ್ಯ ನೋಡಿ ಇದೇ ಬಂದಿದೆ ಪಶ್ಚಿಮ ವಾಯು ಮತ್ತು ಪೂರ್ವ ಆಗ್ನೇಯದಲ್ಲಿ ವೇಸ್ಟ್ ವಾಟರ್ಸ್ ಅನ್ನ ಯಾವ ಇದರಿಂದ ಬಿಡಬಹುದು ಯಾವ ಮೂಲೆಯಿಂದ ಬಿಡಬಹುದು ಅಂತ ಹೇಳ್ತಾರೆ ನೋಡಿ ಈಗ ಏನು ಹೇಳುತ್ತೆ ಅಂತಂದ್ರೆ ಯಾವಾಗಲೂ ಅಷ್ಟೇ ಈ ಹರಿದು ಹೋಗುವಂಥದ್ದು ವೇಸ್ಟ್ ವಾಟರ್ ಹರಿದು ಹೋಗುವಂಥದ್ದು ವೇಸ್ಟ್ ವಾಟರ್ ಓಕೆ ಎಲ್ಲ ಬಳಸ್ಕೊಂಡಾದ್ಮೇಲೆ ಹರಿದು ಹೋಗುತ್ತಲ್ಲ ಅದನ್ನ ನಿಮಗೆ ತಗೊಂಡಾಗ ಫಸ್ಟ್ ಪ್ರಿಫರೆನ್ಸ್ ಏನು ಕೊಡ್ತೀವಿ ಅಂತಂತಂದ್ರೆ ಈಸ್ಟ್ ಆಫ್ ಸೌತ್ ಈಸ್ಟ್ ಅಂದರೆ ಪೂರ್ವ ಆಗ್ನೇಯ ಭಾಗದಿಂದ ಈ ಕೊಳಚೆ ನೀರುಗಳೆಲ್ಲ ಹೋಗಲಿ ಅಂತ ಹೇಳ್ತೀವಿ ಪೂರ್ವ ಭಾಗದಲ್ಲಿ ಇದ್ದರೆ ದಕ್ಷಿಣ ಭಾಗದಲ್ಲಿ ಇದ್ದಾಗ ಏನು ಮಾಡ್ತೀವಿ ಸೌತ್ ಆಫ್ ಸೌತ್ ವೆಸ್ಟ್ ದಕ್ಷಿಣ ನೈಋತ್ಯ ಭಾಗದಿಂದ ಹರಿದೋಗ್ಲಿ ಅಂತ ಹೇಳ್ತೀವಿ ಹಾಗೇನೆ ಪಶ್ಚಿಮ ಭಾಗದಲ್ಲಿ ಇತ್ತು ಅಂದರೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂದರೆ ಪಶ್ಚಿಮ ವಾಯು ಭಾಗದಿಂದ ಈ ಗಲಿ ನೀರೆಲ್ಲ ಹರಿದೋಗ್ಲಿ ಅಂತ ಹೇಳಿದ್ವಿ ಹಾಗೆ ಉತ್ತರಕ್ಕೆ ಅಂತ ಬಂದಾಗ ಏನು ಹೇಳ್ತೀವಿ ಅದನ್ನು ಆದಷ್ಟು ನಾರ್ತ್ ಆಫ್ ನಾರ್ತ್ ವೆಸ್ಟಿಂದ ಕಳಿಸಬಹುದು ಅಂತ ಹೇಳ್ತೀವಿ ಇಲ್ಲ ನಾರ್ತ್ ಆಫ್ ನಾರ್ತ್ ಈಸ್ಟಿಂದನು ಈ ನೀರನ್ನು ಹರಿದು ಹೋಗ್ಬಿಡ್ಬೇಕು ಯಾವುದೇ ಕಾರಣಕ್ಕೂ ನೀರು ನಿಲ್ಲಬಾರ್ದು ನೀರು ನಿಂತ್ಕೋತು ಅಂತಂದರೆ ಸ್ಟ್ಯಾಗ್ನೆಂಟ್ ಆಯಿತು ಅಂತಂದರೆ ಅದರಲ್ಲಿ ಹುಳ ಹುಟ್ಟಿ ಬ್ಯಾಕ್ಟೀರಿಯಾಸ್ ಇವೆಲ್ಲ ಬರ್ತದೆ ಅದರಿಂದ ನಮಗೆ ಅನಾರೋಗ್ಯ ಕಾಡುತ್ತೆ ಸೊ ಗಲೀಜು ನೀರು ನಮ್ಮ ಮನೆಯಿಂದ ಹರಿದು ಹೋಗ್ಬಿಡ್ಬೇಕು ಸೊ ಈ ದಿಕ್ಕುಗಳು ಸರಿಯಾದಂಥ ದಿಕ್ಕು
ಯಾರ್ ಕೇಳಿದ್ರು ಅವರಿಗೆ ಇದು ಉತ್ತರ. ಮತ್ತೊಬ್ರು ಏನು ಕೇಳಿದ್ದಾರೆ ಅಂತಂದ್ರೆ, ಆಗ್ನೇಯ ಭಾಗದಲ್ಲಿ ಬಾಲ್ಕನಿ ಮನೆಗಿನ್ನ ಕೆಳಗಡೆಗಿದೆ, ಇದರಿಂದ ಏನಾದ್ರು ತೊಂದರೆ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಬಾಲ್ಕನಿ ಮನೆಯ ಒಳಗಲ್ಲ, ಮನೆಯಿಂದ ಹೊರಗಡೆ ಬರುವಂತ ಬಾಲ್ಕನಿ ಕೆಳಗಡೆ ತಪ್ಪೇನು ಇಲ್ಲ, ಏನೇ ತಲೆ ಕೆಡಿಸ್ಕೊಳ್ಳಿ, ಇದರಿಂದ ಏನು ಆಗೋದಿಲ್ಲ. ಯಾವಾಗಷ್ಟೇ ಬಾಲ್ಕನಿಗಳು ಮನೆಗಿನ ಸ್ವಲ್ಪ ಕೆಳಗಿದ್ರೇ ಒಳ್ಳೇದು. ಯಾಕೆ ಅಂತಂದ್ರೆ, ಜೋರಾಗಿ ಮಳೆ ಬಂದಾಗ ಏನಾಗುತ್ತದೆ, ಆ ಮಳೆ ನೀರು ಮನೆ ಒಳಗೆ ಬರಬಾರ್ದು ಅಂತ ಅನ್ನೋದಾದ್ರೆ, ಇದು ಸ್ವಲ್ಪ ತಗ್ಗಲ್ಲಿದ್ರೆ ನೀರು ಒಳಗೆ ಬರಲ್ಲ. ಇಲ್ಲದಿದ್ರೆ ಯಾವತ್ತಾದ್ರೂ ಈ ನೀರು ಹೋಗುವಂಥ ಪೈಪ್ ಏನಾದರೂ ಮುಚ್ಕೊಂಡ್ಬಿಡ್ತು ಅಂತಂತಂದ್ರೆ ನೀರು ನಿಂತ್ಕೊಂಡು ಏನಾಗುತ್ತೆ, ಮನೆ ಒಳಗೆ ಬಂದ್ಬಿಡುತ್ತೆ. ಸೊ ಈ ಒಂದು ಕಾನ್ಸೆಪ್ಟಿಂದನೇ ಏನು ಮಾಡ್ತಾ ಇದ್ರು, ಮನೆಯ ಹೊರಭಾಗ ಯಾವಾಗಲೂ ಮನೆಯ ಒಳಭಾಗಕ್ಕಿನ್ನ ಕಡಿಮೆ ಇರಬೇಕು. ಅರ್ಥ ಆಯ್ತಲ್ಲ? ಸೊ ಮನೆಯ ಹೊರಭಾಗ ಮನೆಯ ಒಳಭಾಗಕ್ಕಿನ್ನ ಕಡಿಮೆ ಎತ್ತರದಲ್ಲಿ ಇರಬೇಕು. ಮನೆಯ ಒಳಭಾಗ ಎತ್ತರ ಜಾಸ್ತಿ ಇರಬೇಕು, ಇದೇ ಕಾನ್ಸೆಪ್ಟ್. ಸೊ ನಿಮ್ಮ ಗ್ರೌಂಡ್ ಫ್ಲೋರಲ್ಲಿ ಬಂದರೂ ಅಷ್ಟೇ, ಫಸ್ಟ್ ಫ್ಲೋರಲ್ಲಿ ಬಂದರೂ ಅಷ್ಟೇ, ಟೆಂತ್ ಫ್ಲೋರಲ್ಲಿ ಬಂದರೂ ಅಷ್ಟೇ. ಸೊ ವಾಸ್ತು ಪ್ರಕಾರ ಇದು ಯಾವುದೇ ತಪ್ಪಿಲ್ಲ, ಏನು ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆಯೂ ಇಲ್ಲ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ ಆರೋಗ್ಯ ಉಲ್ಲಾಸ ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಡ್ತಾ, ಈ ಸಂದರ್ಭದಲ್ಲಿ ವಿಶೇಷವಾಗಿ ಈ ದೀಪಾವಳಿ ಸಂದರ್ಭದಲ್ಲಿ ತಾಯಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ಎಲ್ರಿಗೂ ಸಮೃದ್ಧಿಯನ್ನು ತರಲಿ. ತಂದೆ ಶ್ರೀಕೃಷ್ಣ ಪರಮಾತ್ಮನ ಶ್ರೀಮನ್ ನಾರಾಯಣನ ಕೃಪಾ ಕಟಾಕ್ಷ ಎಲ್ಲರನ್ನೂ ಕೂಡ ರಕ್ಷಿಸಲಿ ಅಂತ ಕೇಳ್ಕೊಳ್ತಾ, ನಮಸ್ತೆ, ಜಯ ಮಾತಾ.